ಎಲ್ರಿಗೂ ನನ್ನ ನಮಸ್ಕಾರಗಳು. ವೀರವೇಸ್ ವೈಬ್ಸ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಇವತ್ತೇನು ಅಂತಂದ್ರೆ ಮಂತ್ಲಿ ನಮ್ಮ ಮನೆ ಒಳಗೆ ಹುಣ್ಣಿಗೊಮ್ಮೆ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಇವತ್ತು ಸೇಮ್ ಸತ್ಯನಾರಾಯಣ ಪೂಜೆ, ಅದ್ರ ಜೊತೆ ರಂಗೋಲಿ ಮತ್ತು ಇವತ್ತು ಪುಟಾಣಿ ಬೆಲ್ಲ ಸೇರಿಸಿ ಅದಕ್ಕೆ ನಾವು ಪುಟಾಣಿ ಹೋಳಿಗೆ ಅಂತ ಹೇಳಿ ಕರಿತೀವಿ. ಅದಕ್ಕೆ ನೀವೇನು ಕರಿತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಪುಟಾಣಿ ಮತ್ತು ಬೆಲ್ಲ ಸೇರಿಸಿ ಅದರದ್ದು ಹೋಳಿಗೆ ಒಂದೆರಡು ಮಾಡಿ ತೋರಿಸೀನಿ ರೀ. ಭಾಳ ಟೇಸ್ಟ್ ಆಗ್ತಾವೆ. ಬಟ್ ಏನು ಆರಿದ ಮೇಲೆ ತಿಂದರೆ ಟೇಸ್ಟ್ ಆಗಂಗಿಲ್ಲ ರೀ. ಇವು ಯಾವಾಗ ಬೇಕು ಅವಾಗ ಅಷ್ಟೇ ಮಾಡಿಕೊಂಡು ಬಿಸಿವೇ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಭಾಳ ಮಸ್ತ್ ಟೇಸ್ಟ್ ಆಗ್ತಾವೆ. ಅವು ತಿನ್ಲಿಕ್ಕತ್ತಿವೆ ಅಂದ್ರೆ ಬೇರೆ ಹೋಳಿಗೆ ಬಿಟ್ಟೇ ಬಿಡ್ತೀವಿ, ಅಷ್ಟೊಂದು ಟೇಸ್ಟ್ ಆಗ್ತಾವೆ. ಅದಕ್ಕೆ ಇವತ್ತು ಪುಟಾಣಿ ಹೋಳಿಗೆ ಮಾಡ್ಲಿಕ್ಕತ್ತೀನಿ. ಮತ್ತು ಸತ್ಯನಾರಾಯಣ ಪ್ರಸಾದ ಬೆಲ್ಲ ಹಾಕಿ ಮಾಡಿದ್ದು ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಎಲ್ಲನೂ ಕ್ಲಿಪ್ಸ್ ಹಾಕೀನಿ ರೀ. ಇವತ್ತಿನ ವಿಡಿಯೋ ನೋಡೋದಾದ್ಮೇಲೆ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಆದರೂ ಕೂಡ ಎಲ್ಲ ವಿಡಿಯೋಸಕ್ಕೂ ನಿಮ್ಮ ಕಮೆಂಟು, ನಿಮ್ಮ ರೆಸ್ಪಾನ್ಸು ನನಗೆ ಭಾಳ ಖುಷಿ ಅಂತರ್ತಾವೆ. ಅದಕ್ಕೆ ಇದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಇವತ್ತಿನ ರಂಗೋಲಿ ಮತ್ತು ಪೂಜೆ ನೋಡೋಕೆಂತಿ ಬರ್ರಿ. ವಿಶೇಷವಾಗಿ ಭೂ ತರದಲ್ಲಿ ಈ ಮತ್ತು ಕಲಿಯುವುದರಲ್ಲಿ ಭೂ ಸುಲಭವಾಗಿ ತೀವ್ರವಾಗಿ ಹೊರಬಂದು ತೂತ ನೋಡ್ತಾರೆ. ಆಮೇಲೆ ಮತ್ತೆ ಊಟನ ಕೂಡದಲ್ಲಿ ಯಾರು ಮಾಡಿದ್ರೆ ವೃತ್ತಾಂತರ ಹೇಳಿ ಕಾಶಿ ಪಟ್ಟಣದಲ್ಲಿ ಬ್ರಾಹ್ಮಣರಿಗೆ ಅಂತ ಕಡೆ ಭಗವಂತನ ಬರ್ತದೆ. ಬ್ರಾಹ್ಮಣ ಇವತ್ತ ಹುಣ್ಣಿಮೆ ಅಂತ ತಿಳ್ಕೊಂಡು ನಮ್ಮ ಮನೆಯವರು ಸತ್ಯನಾರಾಯಣ ಪೂಜೆ ಮಾಡ್ಲಿಕ್ಕತ್ತಾರ್ರಿ. ಮತ್ತು ನಾನು ಈ ಕಡೆ ಸತ್ಯನಾರಾಯಣ ಪ್ರಸಾದ ಮಾಡಿ ಕೊಡ್ಲಿಕ್ಕತ್ತೀನಿ. ಮತ್ತು ರವಾ ಹುರ್ಕೊಳ್ಳೋ ಮುಂದೆ ಸಣ್ಣ ರವಾ ಆಗಲಿ, ದೊಡ್ಡ ರವಾ ಆಗಲಿ, ಬೊಂಬೆ ರವಾ ಆಗಲಿ ಅಥವಾ ಕೇಸರಿ ರವಾ ಆಗಲಿ, ಹುರ್ಕೊಳ್ಳೋ ಹೊತ್ತಿನಾಗೆ ಸ್ವಲ್ಪ ಜಾಸ್ತಿ ತುಪ್ಪ ರೀ, ಎರಡು ಅಥವಾ ಮೂರು ಸ್ಪೂನು ತುಪ್ಪ ಹಾಕ್ಕೊಂಡೆ ಹುರ್ಕೋಬೇಕು. ಹುರ್ಕೊಂಡು ನೆಕ್ಸ್ಟ್ ಸಕ್ಕರೆ ಆ್ಯಡ್ ಮಾಡ್ತಿರ್ತೀವಿ, ಅದರ ಬದಲಾಗಿ ಸಕ್ಕರೆ ಹಾಕೋಂಗಿಲ್ಲ ರೀ, ಬೆಲ್ಲನೇ ಹಾಕ್ರಿ. ಬೆಲ್ಲ ಹಾಕಿ ಚಂದಾಗಿ ಕೈ ಆಡಿಸ್ಬೇಕ್ರಿ. ಆಮೇಲೆ ಸ್ವಲ್ಪ ನೀರು ರೀ, ಸ್ವಲ್ಪ ಸ್ವಲ್ಪ ನೀರು, ಒಂದು ಅರ್ಧ ವಾಟಕ ಅಷ್ಟು ನೀರು ಹಾಕಿ ಚಂದಾಗಿ ಕೈ ಆಡಿಸಿದ್ರೆ ಭಾಳ ಮಸ್ತ್ ಪ್ರಸಾದ ರೆಡಿ ಆಗ್ತದ್ರಿ. ಮತ್ತು ಸತ್ಯನಾರಾಯಣ ಪ್ರಸಾದ ಒಳಗೆ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರೋದು, ಭಾಳ ಜನರಿಗೆ ಏಲಕ್ಕಿ, ಮನುಕ, ಗೋಡಂಬಿ ಕಾಮನ್ ಆಗಿ ಹಾಕ್ತೀವಿ. ಆದರೆ ವಿಷ್ಣುವಿನ ಪ್ರಸಾದಕ್ಕೆ, ಸತ್ಯನಾರಾಯಣ ಪ್ರಸಾದಕ್ಕೆ ಸ್ಪೆಷಲಿ ನಾವು ಲವಂಗ ಹಾಕಂಗಿಲ್ರಿ. ಲವಂಗ ಹಾಕೇಬೇಕಂತ್ರಿ, ಹಾಕಿದರೆ ಅದು ಲಕ್ಷ್ಮೀನಾರಾಯಣಗೆ ಮುಟ್ಟುತ್ತದೆ ಅಂತ ಅನ್ನೋದು ಒಂದು ನಮ್ಗೆ ಯಾರೋ ಹಿರಿಯರು ಹೇಳಿದ್ದು. ಹೀಗಾಗಿ ಆ ಅಡ್ವೈಸನ್ನು ನಿಮಗೆ ಮಾಡ್ಲಿಕ್ಕತ್ತೀನಿ. ಅದಕ್ಕೆ ಸತ್ಯನಾರಾಯಣ ಪ್ರಸಾದ ಮಾಡಿದಾಗ ಲವಂಗ ಹಾಕೋದು ಮರಿಬೇಡ್ರಿ. ಮತ್ತು ಹಂಗೆ ಒಂದು ಎರಡು ಏಲಕ್ಕಿ ರೀ, ಒಂದು ಎರಡು ಏಲಕ್ಕಿ ಕುಟ್ಟಿ ಹಾಕಿಬಿಡ್ತೀನಿ. ಸಂತಾನದೇಶ್ವರ ಪ್ರಾಪ್ತಿ ಕಾಮನಿಂದ ಪೂಜಿಸಿರುವ ಸರಸ್ತರವನ್ನು ಸಂತೋಷದ ವ್ಯಾಪಾರವನ್ನು ಬಿಟ್ಟು ಹೊರಟು ತನ್ನ ಮನೆಗೆ ಬಂದು ತನ್ನ ಹೆಂಡತಿಯ ಮುಂದೆ ಸಂತತಿಯನ್ನು ಕೊಡುವಂತಹ ಆ ವ್ರತವನ್ನು ತಿಳಿಸಿ ಸ್ತ್ರೀಯೇ ನನಗೆ ಸಂತತಿಯಾದ ನಂತರ ನಾನಾ ವ್ರತವನ್ನು ಮಾಡುವುದನ್ನು ಕೊಟ್ಟಿತು. ಆ ಕನಕಿಯು ಶುಕ್ಲ ಬಗ್ಗೆ ತಂದಂತೆ ಬೆಳೆದು ಆ ಕನಕಿ ಕಲಾವತಿ ಮೆಸಿಟ್ಟು ಕೆಲವು ದಿವಸಗಳು ಹೋದ ನಂತರ ಯಾವ ದಿನ ಮದಿಯನ್ನು ಕುಳಿದು ಸ್ವ
ಸ್ವಾಮಿ ಈಗೇನದ ಒಂದು ವಾಟಕ ಪುಟಾಣಿ ರೀ ಪುಟಾಣಿ ಏನು ಹುರ್ಕೊಳ್ಳೋಂಗಿಲ್ಲರಿ ಹಂಗರಿ ಪುಟಾಣಿ ಮತ್ತು ಒಂದು ವಾಟಕಕ್ಕೆ ದೀಡು ವಾಟಕದಷ್ಟು ಬೆಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡೀನಿ ರೀ ಮತ್ತು ಗೋಧಿ ಹಿಟ್ಟು ಕಲಿಸಿ ಇಟ್ಕೊಳ್ಳಿಗತೀನಿ ಒಂದು ನಾಲ್ಕೈದು ಹೋಳಿಗೆ ಮಾಡ್ತೀನಿ ರೀ ಮೊದಲು ನೋಡ್ರಿ ಬೆಲ್ಲ ಮತ್ತು ಪುಟಾಣಿ ಮಿಕ್ಸ್ ಮಾಡಿ ಇಟ್ಕೊಂಡಿನಿ ಅದು ಕೈಯೊಳಗೆ ಚಲೋ ಆಗಿರ್ತದೆ ಭಾಳ ಉದುರು ಅನ್ನಿಸ್ತಂದ್ರೆ ಮತ್ತು ಆಗಿಂದಾಗ ಖಾಲಿ ಮಾಡ್ಬೇಕ್ರಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಾಡಿದರೂ ನಡೀತದ್ರಿ ಮತ್ತು ಇವನ್ನ ಬಿಸಿಯಾಗಿ ತಿನ್ನಿರಿ ಆರಿದ ಮೇಲೆ ತಿಂದ್ರೆ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ ರೀ ಇವು ಬಿಸಿ ಇವು ತುಪ್ಪ ಹಾಕ್ಕೊಂಡು ತಿನ್ಲಿಕ್ಕತ್ರ ಭಾಳ ಟೇಸ್ಟ್ ಆಗ್ತವೆ ನಮ್ಮ ಬರ್ಷನ್ ಕಟ್ಟಿ ರೀ ಭಾಳ ಸಣ್ಣದದ ರೀ ಹೀಗಾಗಿ ಇದ್ರೊಳಗೆ ಒಂದು ಬರ್ಷನ್ ಒಂದು ಮುಂದೆ ಏನು ಅಡುಗೆ ಮಾಡ್ತಿರ್ತೀವಿ ಅಷ್ಟೇ ಹಿಡಿಸ್ತಾವ ರೀ ಇಲ್ಲ ಅಂದ್ರೆ ಆ ಕಡೆ ಸರಿಸು ಈ ಕಡೆ ಸರಿಸು ಆ ಕಡೆ ಇಡು ಈ ಕಡೆ ಇಡು ಇದೇ ಮಾಡ್ತಿರ್ತೀನಿ ರೀ ನಾನು ನೀವು ನೋಡ್ತಿರ್ತೀರಿ ಯಾಕಂದ್ರೆ ಭಾಳ ಸಣ್ಣದದ ರೀ ಇದು ಬರ್ಷನ್ ಕಟ್ಟಿ
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಹೊಸದಾಗಿ ನೋಡ್ಲಿಕ್ಕತ್ತವರು ಮಾತ್ರ ಒಂದಾ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೋಗಬೇಡ್ರಿ ನಿಮಗೆ ಒಂದು ಮೂರು ನಾಲ್ಕು ವಿಡಿಯೋಸ್ ನೋಡ್ರಿ ನಿಮಗೆ ಇಷ್ಟ ಆದು ಅಂದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ ಗೆ ಶೇರ್ ಮಾಡೋದು ಮರಿಲೇಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಹಂಗ ನಾನು ನಾಳೆ ಸಾಯಂಕಾಲ 8 ಗಂಟೆಕ ಸಂಡೇ ಲೈವ್ ಬರ್ಲಿಕ್ಕತ್ತೀನಿ ಎಲ್ಲರೂ ತಪ್ಪದೆ ಜಾಯಿನ್ ಆಗ್ರಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಧನ್ಯವಾದಗಳು।